ದೇಶದ ವೀರ ಸೇನಾನಿ ಜನರಲ್ ತಿಮ್ಮಯ್ಯ ಅವರ ಪ್ರತಿಮೆಯನ್ನ 6 ತಿಂಗಳ ಬಳಿಕ ಮತ್ತೆ ಮಡಿಕೇರಿಯಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಲಾಗಿದೆ. ಯೋಧರ ನಾಡಲ್ಲಿ ಅದ್ದೂರಿ ಮೆರವಣಿಗೆ ಮಾಡುವ ಮೂಲಕ ಪ್ರತಿಮೆಯನ್ನ ತಂದು ಪ್ರತಿಷ್ಠಾಪನೆ ಮಾಡಿದ್ದು ವಿಶೇಷ. 50 ವರ್ಷಗಳ ಬಳಿಕ ಜನರಲ್ ತಿಮ್ಮಯ್ಯ ಪ್ರತಿಮೆ ಮರುಸ್ಥಾಪನೆಯಾಗಿದೆ. ಆ ಕುರಿತ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ. ಮಡಿಕೇರಿಯ ತಿಮ್ಮಯ್ಯ ವೃತ್ತದಲ್ಲಿದ್ದ ಜನರಲ್ ತಿಮ್ಮಯ್ಯ ಪ್ರತಿಮೆ ಅನಾವರಣಗೊಂಡಿದೆ. ಮಡಿಕೇರಿ ನಗರಸಭೆಯಿಂದ ಅಂದಾಜು 17 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪ್ರತಿಮೆ ದುರಸ್ತಿ ಹಾಗೂ ತಿಮ್ಮಯ್ಯ ವೃತ್ತದ ಕಾಮಗಾರಿ ನಡೆಸಲಾಗಿದೆ. ಕೆಎಸ್ಆರ್ಟಿಸಿ ಬಸ್ ಡಿಕ್ಕಿಯಿಂದಾಗಿ ಆಗಸ್ಟ್ ತಿಂಗಳಲ್ಲಿ ಇಲ್ಲಿದ್ದ ಪ್ರತಿಮೆ ನೆಲಕ್ಕುರುಳಿತ್ತು. ನಂತರ ಪ್ರತಿಮೆಯನ್ನ ಮೈಸೂರಿನಲ್ಲಿ ದುರಸ್ತಿ ಮಾಡಲಾಯಿತು. ಶಿಲ್ಪಿ ಅರುಣ್ ಯೋಗೀಶ್ ತಿಮ್ಮಯ್ಯ ಪ್ರತಿಮೆಯ ದುರಸ್ತಿ ಮಾಡಿದ್ದು ಈಗ ಅದೇ ಸರ್ಕಲ್ಗೆ ಹೊಸ ಕಳೆ ಬಂದಿದೆ. ನಿವೃತ್ತ ಏರ್ ಮಾರ್ಷಲ್ ನಂದಾ ಕಾರ್ಯಪ್ಪ, ಮಾಜಿ ಸಚಿವರಾದ ಎಂಸಿ ನಾಣಯ್ಯ ಪ್ರತಿಮೆ ಅನಾವರಣಗೊಳಿಸಿದರು. Of a great international human being, a great Indian and a great son of Coorg. He always believed in India and considered himself an Indian more than anything else. He served, did all his service for the country and for the men he commanded. May his memory always remind us of what we've been taught of duty to the nation, honesty and integrity. ಇಂದು ಮೈಸೂರಿನಿಂದ ಜನರಲ್ ತಿಮ್ಮಯ್ಯ ಪ್ರತಿಮೆಯನ್ನ ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತಕ್ಕೆ ತರಲಾಯಿತು. ನಂತರ ನೂರಾರು ದೇಶಾಭಿಮಾನಿಗಳು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಕೊಡವ ಸಮಾಜದವರು ತಮ್ಮ ಸಾಂಪ್ರದಾಯಿಕ ಉಡುಪಿನಲ್ಲಿ ಪಾಲ್ಗೊಂಡಿದ್ದರು. ಜನರಲ್ ತಿಮ್ಮಯ್ಯ ಶಾಲೆಯ ಎನ್ಸಿಸಿ ವಿದ್ಯಾರ್ಥಿಗಳು ಉತ್ಸಾಹದಿಂದಲೇ ಪಾಲ್ಗೊಂಡಿದ್ದರು. ಬಹಳ ಒಂದು ಹೆಮ್ಮೆಯ ದಿನ. ಇಡೀ ಕೊಡಗಿನ ಸಮಸ್ತ ಜನತೆಗೆ ಇವತ್ತು ಸಂತೋಷ ಮಾತ್ರ ಅಲ್ಲ, ಬಹಳ ಹೆಮ್ಮೆ ಆಗ್ತಾ ಇದೆ. ಅವತ್ತು ಯಾವುದೋ ಒಂದು ಅಪಘಾತದ ವಲಯದಿಂದ ನಮ್ಮ ಕೊಡಗಿನ ಹೆಮ್ಮೆಯ ಪುತ್ರರಾದಂಥ ಜನರಲ್ ತಿಮ್ಮಯ್ಯನವರ ಸ್ಟ್ಯಾಚ್ಯೂಗೆ ಆದಂಥ ಏನು ಕೆಲವು ಡ್ಯಾಮೇಜ್ ಇತ್ತು, ಅದನ್ನು ಭಾಳ ಶೀಘ್ರವಾಗಿ ಸರಿಪಡಿಸಿ ಪೂರ್ಣಗೊಳಿಸಿ ಇವತ್ತು ಮರುಸ್ಥಾಪನೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಒಟ್ನಲ್ಲಿ 6 ತಿಂಗಳಿನಿಂದ ಬಿಕು ಅನ್ನುತ್ತಿದ್ದ ವೃತ್ತಕ್ಕೆ ಇದೀಗ ಹೊಸ ಕಳೆ ಬಂದಿದೆ. ಪ್ರತಿಮೆ ಅನಾವರಣ ಸಾವಿರಾರು ದೇಶಾಭಿಮಾನಿಗಳಿಗೆ ಸಂತಸ ತಂದಿದೆ. ಒಟ್ಟಿನಲ್ಲಿ ದೇಶದ ವೀರ ಸೇನಾನಿ ಜನರಲ್ ತಿಮ್ಮಯ್ಯ ಅವರ ಪ್ರತಿಮೆಯನ್ನು ವಿಜೃಂಭಣೆಯಿಂದ ಮಡಿಕೇರಿಯಲ್ಲಿ ಅನಾವರಣ ಮಾಡಲಾಗಿದೆ. 50 ವರ್ಷಗಳ ಬಳಿಕ ತಿಮ್ಮಯ್ಯ ಪ್ರತಿಮೆಯನ್ನು ಮರು ಪ್ರತಿಷ್ಠಾಪನೆ ಮಾಡಿರುವಂಥದ್ದು ವಿಶೇಷ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, ರಿಪಬ್ಲಿಕ್ ಕನ್ನಡ, ಕೊಡಗು.